ಇಟ್ಟು ದೇಶದ ಸಂರಕ್ಷಣೆಗೆ ಬಹಳ ದೇಶ ಮತ್ತು ನಮ್ಮ ಧರ್ಮ ಮತ್ತು ನಮ್ಮ ಸಮಾಜದ ಸಂರಕ್ಷಣೆಗೆ ಇದೊಂದು ಬಹಳ ದೊಡ್ಡ ಸಾಧನ ಅನ್ನೋದನ್ನು ಮನಗಂಡು ಈ ಕಾರ್ಯಕ್ರಮಗಳನ್ನು ಹಾಕೊಳ್ಳುತ್ತೇವೆ. ನೀವು ಪತ್ರಕರ್ತರು ಮೀಡಿಯಾದವರು ನೀವೇನಪ್ಪ ಮಾಡ್ಬೋದು ಅಂತಂದರೆ, ನಿಮ್ಮ ಪತ್ರಿಕೆಗಳು ನಿಮ್ಮ ಮತ್ತು ನಿಮ್ಮ ಮಾಧ್ಯಮದ ಮುಖಾಂತರ ಇಡೀ ನಾಗರಿಕರಲ್ಲಿ ಈ ಒಂದು ಎಚ್ಚರಿಕೆಯನ್ನು ನೀವು ಮೂಡಿಸಿದ್ದೇ ಆದರೆ ನನ್ನ ಪ್ರಕಾರ ಅದೊಂದು ದೊಡ್ಡ ದೇಶ ಸೇವೆ ನಿಮ್ಮಿಂದ. ನ್ಯಾಯಾಧೀಶರಾಗಿ ಸಚ್ಚಾರಿತ್ರ್ಯ ಶಿಸ್ತು ಜ್ಞಾನ ಸಂಯಮದ ಸಂಕೇತವಾಗಿರುವ ನ್ಯಾಯಮೂರ್ತಿ ಕುಮಾರ್ ಅವರೇ, ಸನ್ಮಾನ್ಯ ಚಂದ್ರಶೇಖರ್ ಅವರೇ, ಬಾಬು ಅವರೇ, ಗೆಳೆಯ ಚಿದಾನಂದ ಅವರೇ, ಮತ್ತು ಇದಕ್ಕಾಗಿ ತಮ್ಮನ್ನು ತಾವೇ ಸಮರ್ಪಿಸಿಕೊಂಡಿರ್ತಕ್ಕಂಥ ರವಿ ಹೊಯ್ಸಳ ಅವರೇ ಮತ್ತು ಆತ್ಮೀಯ ಬಂಧುಗಳೇ, ಈಗಾಗಲೇ ಸನ್ಮಾನ್ಯ ನ್ಯಾಯಾಧೀಶರು ಕುಮಾರ್ ಸಾಹೇಬ್ ಹೇಳಿದಾಗೆ ಕುವೆಂಪು ಒಂದು ಮಾತನ್ನು ಹೇಳ್ತಾರೆ, ದೇಶ ನನ್ನದು ನನ್ನದು ನಾಡು ಎನ್ನದ ಮಾನವ ನೆಡೆಸುವುದಾಡು ಅಂತ. ರಾಷ್ಟ್ರ ಪ್ರೇಮ ರಾಷ್ಟ್ರಭಕ್ತಿಯನ್ನು ಜನಮಾನಸದಲ್ಲಿ ಉಂಟು ಮಾಡಬೇಕೆನ್ನುವ ಒಂದು ಅದ್ಭುತವಾದಂತಹ ಕಲ್ಪನೆ ನನ್ನ ಸನ್ಮಾನ್ಯ ರವಿ ಹೊಯ್ಸಳ ಮತ್ತು ಈ ತಂಡದವರು ಇವರದ್ದಾಗಿದೆ. ಈಗಾಗಲೇ ಮಾನ್ಯ ಕುಮಾರ ಸಾಹೇಬರು ವಿವರಣೆ ಕೊಟ್ಟ ಹಾಗೆ 93 ರಾಷ್ಟ್ರಗಳಿಂದ 22 ರಾಜ್ಯಗಳಿಂದ ಸುಮಾರು 6,000 ಜನ, ಈಗಾಗಲೇ 5,000ಕ್ಕಿಂತ ಹೆಚ್ಚು ಜನ ಭಾಗವಹಿಸಿದ್ದಾರೆ. ಇದಕ್ಕೆ ಜಾತಿಯ ಒಂದು ಮಿತಿಯಾಗಲಿ ವಯಸ್ಸಿನ ಮಿತಿಯಾಗಲಿ ಇಲ್ಲ, 75 ವರ್ಷದ ಮೇಲಿನವರು ಸಹ ಈ ಅದ್ಭುತವಾದಂಥ ರಾಷ್ಟ್ರಭಕ್ತಿಯ ರಾಷ್ಟ್ರ ಪ್ರಜ್ಞೆಯ ರಾಷ್ಟ್ರ ಜಾಗೃತಿ ಉಂಟು ಮಾಡುವ ಈ ಆಂದೋಲನದಲ್ಲಿ ಪಾಲ್ಗೊಳ್ಬೋದು. ಹಾಗೂ ಬಹಳ ಸುಂದರವಾದಂಥ 10 ರಾಷ್ಟ್ರ ಪ್ರೇಮದ ಒಂದು ಸಂದೇಶವನ್ನು ಸಾರುವಂಥ ಹಾಡುಗಳನ್ನು ನಾವು ಆಯ್ಕೆ ಮಾಡಿದ್ದೇವೆ. ಜಯ ಭಾರತ ಜನನಿಯ ಜಾತ್ರೆ ನಮ್ಮ ನಾಡಗೀತೆಯರು ಅಲ್ಲಿ ನಾವೊಂದು ಉತ್ತಮ ಸಂದೇಶವನ್ನು ಕಾಣ್ತೇವೆ. ಸರ್ವ ಜನಾಂಗದ ಶಾಂತಿಯ ತೋಟ ಅಂತೀವಿ. ಹಾಗೆ ತಾಯಿ ಶಾರದೆ ಲೋಕ ಪೂಜೆ ಜನರನ್ನು ಚಿಕ್ಕವರಾಗಿದ್ದಾಗ ಹೇಳ್ತಾ ಇದ್ದಂಥ ಒಂದು ಸುಂದರವಾದ ಹಾಡು. ಕಲಿಸು ಗುರುವೇ ಕಲಿಸು, ಅದ್ಭುತವಾದಂಥ ಕಲ್ಪನೆ. ಗುರುವಿಗೆ ಮತ್ತು ಸಮಾಜಕ್ಕೆ ಕೃತಜ್ಞತೆ ಅರ್ಪಿಸುವಂಥ ಅದ್ಭುತವಾದಂಥ ಕಲ್ಪನೆಯ ಒಂದು ಹಾಡದು. ನಂತರ ಪುಣ್ಯಕೋಟಿ ಹಾಡು, ನಮ್ಮ ಕನ್ನಡ ಸಂಸ್ಕೃತಿ ಅಂದರೆ ಪುಣ್ಯಕೋಟಿ. ಪುಣ್ಯಕೋಟಿ ಹಾಡು ಇಡೀ ನಮ್ಮ ಕನ್ನಡ ಸಂಸ್ಕೃತಿಗೆ ಸಂಕೇತವಾಗಿದೆ, ಕನ್ನಡ ಅಸ್ಮಿತೆಗೆ ಅದು ಸಂಕೇತವಾಗಿದೆ. ಹಾಗೆಯೇ ದೇಶ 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 ನನ್ನದು ಅನ್ನುವಂಥದ್ದು, ಜಯತೇ ಜಯತೇ ಸತ್ಯಮೇವ ಜಯತೇ, ಯಾಕೆಂದರೆ ನಮ್ಮ ರಾಷ್ಟ್ರ ಅಂದರೆ ಭಾರತ, ಅದರಲ್ಲಿ ಸತ್ಯದ ಸಂಕೇತ, ಧರ್ಮದ ಸಂಕೇತ, ನಾಮದ ಸಂಕೇತ, ತ್ಯಾಗದ ಸಂಕೇತ, ಮತ್ತು ಸನ್ಯಾಸಿ ಗೀತೆ, ಮತ್ತು ಒಂದೇ ಮಾತ್ರ ರಾಷ್ಟ್ರ ಸ್ವಾತಂತ್ರ್ಯದ ಸಂಗ್ರಾಮದ ಸಂದರ್ಭದಲ್ಲಿ ಅನೇಕ ಕವಿಗಳು, ಅದು ಬಂಗಾಳಿ ಕವಿಗಳು, ಪಂಜಾಬಿ ಕವಿಗಳು, ಕನ್ನಡದ ಕವಿಗಳು, ಬೇರೆ ಬೇರೆ ಭಾಷೆಯ ಕವಿಗಳು ತಮ್ಮದೇ ಆದಂಥ ರಾಷ್ಟ್ರ ಭಕ್ತಿಯನ್ನು ಉಂಟು ಮಾಡತಕ್ಕಂಥ ಅನೇಕ ಅನೇಕ ಇಂತಹ ರಾಷ್ಟ್ರಗೀತೆಗಳನ್ನು, ರಾಷ್ಟ್ರಭಕ್ತಿ ಗೀತೆಗಳನ್ನು ರಚನೆ ಮಾಡಿ ಒಂದು ರೀತಿಯ ಕ್ರಾಂತಿಯನ್ನೇ ಉಂಟು ಮಾಡಿದ್ರು. ಬಹುಶಃ ಕನ್ನಡ ನಾಡಿನ ಏಕೀಕರಣಕ್ಕೆ ಮೂಲ ಆಶಯ ಕುಯಿಲುಗೋಳ ನಾಯಣ್ಣ ಉದಯವಾಗಲಿ ನಮ್ಮ ಚೆಲುವ ಕನ್ನಡ. 1924 ಮಹಾತ್ಮ ಗಾಂಧೀಜಿಯವರು ಬೆಳಗಾವಿ ಅಧಿವೇಶನಕ್ಕೆ ಬಂದಾಗ ಆ ಹಾಡನ್ನು ಆಡಿದಾಗ ಅದು ಏಕೀಕರಣಕ್ಕೆ ಒಂದು ಮೂಲ ಮಂತ್ರ ಆಯಿತು. ಹಾಗೆ ಸ್ವಾತಂತ್ರ್ಯ ಸಂಗ್ರಾಮದ ಕಥಾನಕವನ್ನು ನಮ್ಮ ಯುವಕರಿಗೆ ತಿಳಿಸಬೇಕು. ನಮ್ಮ ಮುಂದಿನ ಸಮಾಜ ಎಷ್ಟು ತ್ಯಾಗ ಮಾಡಿದ್ದಾರೆ, ಎಷ್ಟು ಬಲಿದಾನ, ಎಷ್ಟು ತಪಶ್ಚರ್ಯ, ಎಷ್ಟು ಹೋರಾಟ, ತಮ್ಮ ಶಾಲೆಗಳನ್ನು ಬಿಟ್ಟು, ತಮ್ಮ ಕುಟುಂಬವನ್ನು ಬಿಟ್ಟು, ಎಲ್ಲವನ್ನು ತ್ಯಾಗ ಮಾಡಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟ ಮಹಾನುಭಾವರಿಗೆ ಯಾವ ರೀತಿ ನಾವು ಕೃತಜ್ಞತೆ ಸಲ್ಲಿಸ್ತಕ್ಕಂಥದ್ದು. ನಮ್ಮ ರಾಷ್ಟ್ರ ಪ್ರೇಮವನ್ನು ನಮ್ಮ ಮಕ್ಕಳಲ್ಲಿ ಬೆಳೆಸಬೇಕು. ಮಾನ್ಯ ಸನ್ಮಾನ್ಯ ಕುಮಾರ್ ಅವರು ಹೇಳಿದಾಗೆ ಪಠ್ಯಕ್ರಮದಲ್ಲಿ ಅದು ಇದೇ ಇರೋದು ಬಹಳ ದುರಂತ. ಪಠ್ಯಕ್ರಮದ ಒಂದು ಆ ಭಾಗ ಆಗಬೇಕು ನಮ್ಮ ಸ್ವಾತಂತ್ರ್ಯ ಚಳವಳಿ, ಪಠ್ಯಕ್ರಮದ ಒಂದು ಭಾಗ ಆಗಬೇಕು ಕರ್ನಾಟಕದ ಏಕೀಕರಣ. ಕರ್ನಾಟಕದ ಏಕೀಕರಣ ಸ್ವಾತಂತ್ರ್ಯ ಸಂಗ್ರಾಮ ಒಟ್ಟೊಟ್ಟಿಗೆ ನಡೆದಂತಹ ಅದ್ಭುತವಾದಂತಹ ಒಂದು ಆಂದೋಲನ ಅದು. ನಿಮ್ಗೆ ಗೊತ್ತಿದೆ, ಬಂಗಾಳ ವಿಭಜನೆ ಆದಾಗ ಒಂದು ಭಂಗ ಚಳುವಳಿ ಮಾಡಿ ಬಂಗಾಳ ಒಂದಾಗಲಿಕ್ಕೆ ಬ್ರಿಟಿಷರು ಆವಾಗ ಪ್ರಯತ್ನ ಪಟ್ಟರು. ಹಾಗೆ ಕರ್ನಾಟಕದ ಏಕೀಕರಣವನ್ನು ಸಹ ಅನೇಕ ಸಂಘ ಸಂಸ್ಥೆಗಳು ನೋಡಿದೆ, ಕರ್ನಾಟಕ ವಿದ್ಯಾವರ್ಧಕ ಸಂಘ, ಕನ್ನಡ ಸಾಹಿತ್ಯ ಪರಿಷತ್ತು, ಕರ್ನಾಟಕ ಸಭೆ ಮುಂತಾದ ಅನೇಕ ಅನೇಕ ಸಂಘ ಸಂಸ್ಥೆಗಳು ಸಾಮಾನ್ಯ ಜನರಂತೆ ಅವರು ಹೋರಾಟ ಮಾಡಿ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದಾನೆ. ಆ ಸ್ವಾತಂತ್ರ್ಯದ ಕಲ್ಪನೆ, ಆ ಹೋರಾಟದ ಒಂದು ರೂಪುರೇಷೆಯನ್ನು
ನಮ್ಮ ಜನಮಾನಸ ಅಂದರೆ ಬಿತ್ತಬೇಕು, ವಿಶೇಷವಾಗಿ ಯುವಕರಲ್ಲಿ ಬಿತ್ತಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ಸ್ಪರ್ಧೆ, ಇದು ರಾಷ್ಟ್ರಭಕ್ತಿ ಗೀತೆ ಸ್ಪರ್ಧೆಯೋ ಹೌದು, ನೃತ್ಯ ಸ್ಪರ್ಧೆಯೋ ಹೌದು. ನಮ್ಮ ಕಾಯಕ ಏನೇ ಆದರೂ ಸಹ ಈ ರಾಷ್ಟ್ರಭಕ್ತಿಯೇ ಒಂದು ದೊಡ್ಡ ಕಾಯಕ ಅಂತ ಹೇಳಿದರೆ, ನಮ್ಮ ಕಲ್ಯಾಣ್ ಬಂದಿದ್ದಾರೆ, ಬನ್ನಿ ಕಲ್ಯಾಣ್ ಅವರೇ. ಕನ್ನಡ ನಾಡಿನ ಅದ್ಭುತವಾದಂತಹ ಕಾವ್ಯವನ್ನು ರಚಿಸಿರ್ತಕ್ಕಂಥ ಚಿತ್ರಕಾರರನ್ನ ಅವರು ಈ ಸಂದರ್ಭ ಸ್ವಾಗತಿಸ್ತಾ ದಯಮಾಡಿ ಸನ್ಮಾನ್ಯ ಕುಮಾರ್ ಅವರು ಹೇಳಿದಾಗೆ ಪತ್ರಿಕೆಗಳಿಗೆ ಒಂದು ಜವಾಬ್ದಾರಿ ಇದೆ, ಒಂದು ರಾಷ್ಟ್ರಭಕ್ತಿಯ ಕಿಚ್ಚನ್ನ.